ಜೀಪ್ ಜೀಪ್ ನ ನನಗೆ ಕಳಿಸಿದ್ದು ನೀವಲ್ಲ ಅಡಿಷನಲ್ ಎಸ್ ಪಿ. ನೀವೇನು ಅದೇ ಧರ್ಮ ಮಾಡ್ತಿದ್ದ ನೀವು ನನಗೆ ಧರ್ಮ ಮಾಡಿದ್ರ ಅಂತ ಏನು ಕೇಳ್ಕೊತಿದ್ರ? ಯಾಕೆ ಕೇಳ್ತೀರ? ನಾಳೆ ದಿನ ನಾಳೆ ಅನ್ನಕ್ಕಿಲ್ಲಿ ನಾನ್ ನಾಳೆ ತನಕ ಬದುಕಿರ್ತೀನಲ್ಲೋ ಗ್ಯಾರಂಟಿ ಇಲ್ಲ. ಆಯ್ತಾ? ನಾಳೆ ತನಕ ನಾ ಬದುಕಿರ್ತೀನಲ್ಲೋ ಗ್ಯಾರಂಟಿ ಇಲ್ಲ. ನಿಮ್ ನಾಳೆ ಇಟ್ಕೊಂಡು ನಾನು ಉಪ್ಪಿನಕಾಯಿ ಕಣ್ತೀನಲ್ಲ ನಾ ಕೌಮಂತಿಲ್ವ. ಹೆಣ್ಮಕ್ಳು ಹೆಣ್ಮಕ್ಳನ್ನ ಹೈರ್ ಯಾಕೆ ಮಾಡ್ಕೋತಾರೆ? ಕರ್ನಾಟಕ ಸ್ಟೇಟ್ ಪೊಲೀಸ್ ಹೆಣ್ಮಕ್ಳನ್ನ ಹೈರ್ ಯಾಕೆ ಮಾಡ್ಕೋತಾರೆ? ಹೈರ್ ಯಾಕೆ ಮಾಡ್ಕೋತಾರೆ? ಹೆಣ್ಮಕ್ಳಿಗೆ ಸೇಫ್ಟಿ ಕೊಡ್ಲಿ ಅಂತ ಅನ್ಬಿಟ್ಟು, ಸೆಕ್ಯೂರಿಟಿ ಕೊಡ್ಲಿ ಅಂತ ಅನ್ಬಿಟ್ಟು, ಸೆಕ್ಯೂರಿಟಿ ಕೊಡ್ಲಿ ಅಂತ ಅನ್ಬಿಟ್ಟು ನೋಡ್ರಿ ಎಟ್ಕೊಂಬದ ಹೆಂಗಸು ನನ್ನ. ನಾ ಬಿಡೋದಿಲ್ಲ, ನಾ ಕೊಡೋದಿಲ್ಲ. ಫೋರ್ಸ್ ಯೂಸ್ ಮಾಡ್ಕೊಂಡು ನನ್ನ ಮೊಬೈಲ್ ಕಿತ್ಕೊಳಕ್ಕೆ ಅಂತ ನೋಡ್ರಪ್ಪ, ಡಬ್ಲ್ಯೂ ಪಿ ಸಿ ಗಳನ್ನ ಅಪಾಯಿಂಟ್ ಮಾಡಿದ್ದಾರೆ, ಮಾಡ್ಕೊಂಡಿದ್ದಾರೆ ಕರ್ನಾಟಕ ಸ್ಟೇಟ್ ಪೊಲೀಸರು. ಅಯ್ಯೋಯ್ಯೋ, ನನಗೆ ಹಿಂಗ್ ಮಾಡ್ತಾರೆ ಅಂದ್ರೆ ಬಾಕಿ ಜನಗಳ ಕತೆ ಏನಪ್ಪ? ಬಂದು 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 ಇವ್ರು ಆಡೋ ನಾಟಕಗಳೆಲ್ಲ ನೋಡ್ಕೊಂಡು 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 ಹೋಗ್ತಾ ಇರ್ಬೇಕಾಗತ್ತೆ ಪಬ್ಲಿಕ್. ಆಯ್ತಾ? ಬಂದು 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 ಇವ್ರು ನೋಡ್ಕೊಂಡು ನೋಡ್ಕೊಂಡು ಹೋಗಕ್ಕೆ, ಇವ್ರು ಮುಖಾಮುಖ ಮುತಿ ನೋಡ್ಕೊಂಡು ನೋಡ್ಕೊಂಡು ಹೋಗಕ್ಕೆ ನಮಗೆ ಮಾಡಕ್ಕೆ ಮನೇಲಿ ಕೆಲಸ ಇರೋದಿಲ್ವಾ? ಹಂಗಾರೆ ಇರೋದಿಲ್ವಾ ಕೆಲಸ ಮಾಡಕ್ಕೆ? ಇವ್ರಿಗೆ ಹಂಗೆ ಫ್ಯಾಮಿಲಿ ಇರುತ್ತೋ ನಮಗೆ ಹಂಗೆ ಫ್ಯಾಮಿಲಿ ಇರೋದಿಲ್ವಾ? ಹಾ, ಇವರು ಪೊಲೀಸ್ ಸರ್ವಿಸ್ ಅಂತ ಮಾಡೋದು ಏನ್ ತಲಕ ಬಜ್ಜಿ ಸರ್ವಿಸು? ಏನ್ ತಲಕ ಬಜ್ಜಿ ಸರ್ವಿಸು? ಎಫ್ ಐ ಆರ್ ಅಂತ ಫೈಲ್ ಮಾಡ್ಕೋತಾರೆ, ಆಮೇಲೆ ಔಟ್ ಆಫ್ ಕೋರ್ಟ್ ಸೆಟಲ್ಮೆಂಟ್ ಮಾಡ್ಕೋತಾರೆ. ಒಳಗಡೆ ಒಳಗಡೆ ಕಳ್ಳ ವ್ಯವಹಾರ ಪೊಲೀಸರು ಯಾವ ಸೀಮೆ ಕರಪ್ಟ್ ಅಂತ ಪೂರಾ ಪ್ರಪಂಚಕ್ಕೆಲ್ಲ ಗೊತ್ತುಕೊಂಡ್ರು. ಹಾ, ಎಲ್ಲ ಒಬ್ರು ಒಬ್ರು ಇಬ್ರು ಒಳ್ಳೆ ಪೊಲೀಸ್ ಇರ್ತಾರೆ, ಅವ್ರನ್ನ ನಾವು ಎಲ್ಲೆಲ್ಲಿ ಅಂತ ಹುಡ್ಕಾಡೋಣ? ಅವ್ರೇನಾರು ನಾವು ಕರಪ್ಟ್ ಇಲ್ಲ ನಾವು ಒಳ್ಳೆ ಪೊಲೀಸರು ಅಂತ ಏನಾರು ತಲೆ ಮೇಲ್ಗಡೆ ಪಟ್ಟಿ ಹಾಕೊಂಡು ಕೂತಿರ್ತಾರ ಕೂತಿರ್ತಾರ? ಹೆಂಗ್ ಗೊತ್ತಾಗ್ಬೇಕು ನಮಗೆ ಇಂಥ ಜನ? ನಾನು ಎಲ್ಲೆಲ್ಲೆಲ್ಲ ಓಡಾಡ್ತೀನಿ ಅಂತಂದ ಜಾಗದಲ್ಲೆಲ್ಲ ನನಗೆ ಕರಪ್ಷನ್ ಸೊನ್ನೆ ಇರೋ ಅಂತ ಪೊಲೀಸ್ ಮನ್ಗಳನ್ನ ಅಪಾಯಿಂಟ್ ಮಾಡಿದಾರೆ ಮಾಡ್ಲಿ ಕರ್ನಾಟಕ ಸ್ಟೇಟ್ ಪೊಲೀಸರು. ಆಗೋದಿಲ್ಲ ಅಂತ ಹೇಳಿದ್ರೆ ಬಾಯಿಲ್ಲ ಬಾಗ್ಲಕ್ಕ ಹೋಗ್ಲಿ ದರಿದ್ರ ಸ್ಟೇಷನ್ ಇವ ಏನ್ ಮಾಡಕ್ಕೆ ನಮ್ಗೆ? ಹಾ, ಇವ್ರಿಗೆಲ್ಲ ಮನೆ ಕಳ್ಸಿಬಿಡ್ಲಿ, ಹೋಗ್ಬಿಟ್ಟು ನಿಮ್ಮ ನಿಮ್ಮ ಅಕ್ಕಿ ಬೇಳೆ ಕಾಳು ಎಲ್ಲ ನೀವೇ ಬೆಳ್ಕೊಂಡು ತಿನ್ರಪ್ಪ. ನಿಮಗೆ ಇಲ್ಲಿ ಕೆಲಸ ಕೊಡೋದಿಲ್ಲ, ಯಾಕಂದ್ರೆ ನೀವು ಮಾಡಕ್ಕ ಎಲ್ಲ ಕೆಲಸ ಆದ್ಮೇಲೆ ಇಲ್ಲಿ ಏನ್ ಕಡಿಯಕ್ಕಿದು? ಈ ಕರ್ನಾಟಕ ಸ್ಟೇಟ್ ಪೊಲೀಸರು ಏನ್ ಕಡಿಯಕ್ಕೆ ಅಲ್ವಾ? ಇವ್ರಿಗೆ ನೋಡ್ರಿ ಎಷ್ಟು ಮಸ್ತ್ ಇದು ಅಕಾಮಿಡೇಷನ್, ಇಷ್ಟು ದೊಡ್ಡ ಬಿಲ್ಡಿಂಗ್, ಇಲ್ಲಿಂದ ಬಿಲ್ಡಿಂಗ್ ಇಂದ ಹೊರಗಡೆ ತಳ್ಬಿಟ್ಟು ಈ ಜಾಗದಲ್ಲಿ ಕೂರಿಸ್ಬಿಟ್ಟು ನನ್ನ ಸೊಳ್ಳೆಗಳಿರೋ ಜಾಗದಲ್ಲಿ, ಅಷ್ಟೇ ಸಾಲದು ಅಂತ ಅಲ್ಲಿಂದ ನನ್ನ ಹೊರಗಡೆ ತೆಗ್ದ್ಬಿಟ್ಟು ಈ ಗೇಟ್ ಇಂದ ಹೊರಗಡೆ ತಳ್ಬಿಟ್ಟು ದೇ ವಾರ್ ಟ್ರೈಯಿಂಗ್ ಟು ಕ್ಲೋಸ್ ದ ಗೇಟ್ ಆಸ್ ಆಲ್ಸೋ. ಸೊ ನಾನು ಈ ಗೇಟ್ ಇಂದ ಒಳಗಡೆ ಬರೋಂಗಿಲ್ಲ ಅಂದ್ರೆ ಪಿಚಾಚಿ ಈ ಗೇಟ್ ಯಾರು ಏನ್ ಕಡೆ ಪೊಲೀಸ್ ಸ್ಟೇಷನ್ ಗೇಟ್ ಏನ್ ಮಾಡಕ್ಕೆ? ಇದು ದೊಡ್ಡ ಕ್ವಶನ್. ಪೊಲೀಸ್ ಸ್ಟೇಷನ್ಗೆ ಗೇಟ್ ಏನ್ ಮಾಡಕ್ಕೆ? ಇದು ಯಾವತ್ತಿದ್ರು ಎಷ್ಟೊತ್ನಲ್ಲೂ ಸರಿ ಪಬ್ಲಿಕ್ ಗೆ ಓಪನ್ ಇರ್ಬೇಕಾಗಿದೆ ಸ್ಟೇಷನ್. ಆಯ್ತಾ? ಇದಕ್ಕೆ ಗೇಟ್ ಯಾಕೆ ಹಾಕ್ತಾರೆ ಜನ? ಗೇಟ್ ಹಾಕೊಂಡು ಇವರು ಸ್ಟೇಷನ್ ಒಳಗಡೆ ನಿದ್ದೆ ಓಡಿ ಹಾಕಿದ್ದಾರೆ ರಾತ್ರಿ ಇಡೀ ಅನ್ನೋದಾದ್ರೆ ಇಲ್ಲಿ ಏನಕ್ಕಪ್ಪ ನಾವು ವಿ ಆರ್ ಆಲ್ವೇಸ್ ಅಟ್ ಯುವರ್ ಸರ್ವಿಸ್ ಅಂತ ಅನ್ಬಿಟ್ಟು ಬೊಗಳೆ ಹೊಡ್ಕೊಂಡು ತಿರ್ತಾರೆ ಇವರು? ಹಾ, ಏನಕ್ಕೆ ತಿರ್ತಾರೆ? ಇವರಿಗೆಲ್ಲ ನೋಡ್ರಿ ಟೈಮು 10 ಗಂಟೆ ಆಯ್ತಂತೆ, 9:30 ಇನ್ನೂ 10 ಆಗಿಲ್ಲ, ಆಗ್ಲೇ ಪಾಪ ಇವ್ರಿಗೆಲ್ಲ ಬಿ ಪಿ ರೈಸ್ ಆಗೋಗಿದೆ. ಎಷ್ಟು ಮಟ್ಟಕ್ಕೆ ರೈಸ್ ಆಗೋಗಿದೆ ಬಿ ಪಿ ಅಂತ ಹೇಳಿದ್ರೆ ನೋಡಿ, ಇಷ್ಟೊಂದು ಜನ ಇದಾರೆ ಒಳಗಡೆ. ಇವ್ರಿಗೇನೋ ಬ್ರೀಫಿಂಗ್ ಗೀಫಿಂಗ್ ಮಾಡ್ತಾರಂತೆ ನಮ್ಮ ಪಿ ಎಸ್ ಐಗಳು. ಬ್ರೀಫಿಂಗ್ ಎಲ್ಲ ಮಾಡಾದ್ಮೇಲೆ ಇವ್ರು ಏನ್ ಕೇಳ್ತಾರಪ್ಪ ಕೆಲಸ? ಮನೆಗೋಗಿ ಚಾಮನ್ ನಿದ್ದೆ ಹೊಡಿತಾರೆ. ಈ ಕೆಲಸ ಮಾಡಕ್ಕೆ ಇವರಿಗೆ ಎದ್ದೋದೋ ಕಿತ್ಕೊಂಡೋಗಲ್ಲ ಲೆವೆಲ್ಗೆ. ಆ ಎಷ್ಟೆಷ್ಟು ಕೊಡ್ತಾರೋ ಕಣಿ ಸಂಬಳ ಯಾರಿಗೆ ಗೊತ್ತು? 30-40 ಸಾವಿರ. ಹಾ ನೋಡ್ರಪ್ಪ ನೋಡ್ರಿ, ಈಗ ಪುಗ್ಸಟ್ಟೆ ಕೆಲಸ ಏನೂ ಇಲ್ಲ, ಸೊನ್ನೆ. ಹಿಂದ್ಕೊಂಡ್ ಮುಂದ್ಕೊ ಓಡಾಡೋದು, ಯೂನಿಫಾರ್ಮ್ ಹಾಕೊಳ್ಳೋದು, ಡ್ರೆಸ್ಸಿಂಗ್ ಗಿಸಿಂಗ್ ಮಾಡ್ಕೊಳ್ಳೋದು. ಅಲ್ಲಿ ಒಬ್ಬೊಬ್ಬರಂತೂ ನ್ಯಾಯನೀತಿ ಬ್ಯಾಡ್ಜು ಹಾಕೊಳಕಿಲ್ಲ, ಆ ಸೀಮೆ ಗಬ್ಬೆ ಪೊಲೀಸರು ಇರ್ತಾರೆ ಇಲ್ಲಿ. ಇಲ್ಲಿ ಬೆಳಗ್ಗಿಂದ ನನಗೆ ಆಶ್ವಾಸನೆ ಕೊಟ್ಟು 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 ಹೋಗಿ ಹೋಗಿ ಅಲ್ಲಿ ನಮ್ಗೆ ಕೆಲಸ ಮಾಡಿ ಕೊಡ್ತೀವಿ ಅಂತ ಕೊಟ್ಬಿಟ್ಟು ಇಲ್ಲಿ ಇನ್ನೊಂದು ಯಾರು 3 ಜನ ಬಂದ್ರು, ಇವ್ರೇನ್ ನಮ್ಗೆ ಯಾರ ಕಡೆ ಜನ ಕಾಣಲ್ಲಪ್ಪ ದೇವ್ರೆ? ಏನ್ರಪ್ಪ 9:30 ಯಾರು ಬರೋಂಗಿಲ್ಲ ಮತ್ತೆ ಸ್ಟೇಷನ್ಗೆ? ನೀವ್ಯಾಕೆ ಬಂದ್ರಿ 9:30 ಯಾರು ಸ್ಟೇಷನ್ಗೆ ಬರೋಂಗಿಲ್ಲ ಇವ್ರೆಲ್ಲ ಹೇಳ್ತಾರೆ ಜನ, ನೀವ್ಯಾಕೆ ಬಂದ್ರಿ? ನೋಡ್ರಿ ಇವ್ರ ಕೇಸ್ ಇವ್ರು ಅಟೆಂಡ್ ಮಾಡಕ್ ಆಗುತ್ತೆ, ಆದ್ರೆ ನನ್ನ ಕೇಸ್ ಅಟೆಂಡ್ ಮಾಡಕ್ ಇವ್ರಿಗೆ ಆಗೋದಿಲ್ವಂತೆ. ಯಾಕೆ ಇದೇ ಸೀಮೆ ಡಬಲ್ ಸ್ಟ್ಯಾಂಡರ್ಡ್ಗಳು ಪೊಲೀಸರದು? ಹಾ ನೋಡ್ರಿ, ಇವ್ರು 3 ಜನ ಯಾರೋ ಬಂದವ್ರಲ್ಲ ಈ ಮಹಾಶಯರದು ಕಂಪ್ಲೇಂಟ್ ಅಟೆಂಡ್ ಮಾಡ್ತಿದ್ದಾರೆ ಜನ. ನಾನು ಮಧ್ಯಾಹ್ನ ಬೆಳಗಿಂದ ಆ ಲಂಚ್ ಅವರು ಅದೇ ಟೈಮ್ ಅಲ್ಲೇ ನಂಗೆ ಎಸ್ ಪಿ ಮೇಡಮ್ ಅವ್ರೆ ಖುದ್ದು ಆಯ್ತು ಎವ್ರಿಥಿಂಗ್ ವಿಲ್ ಬಿ ವಿಲ್ ಗೆಟ್ ಡನ್ ಅಂತಂದ್ಬಿಟ್ಟು ಅವರು ಹೇಳಿ, ಅಡಿಷನಲ್ ಎಸ್ ಪಿನೂ ಹೇಳಿ ಇನ್ನೊಬ್ರು ಅಡಿಷನಲ್ ಎಸ್ ಪಿ ಇದಾರೆ ಅವ್ರನ್ನು ಮಾತಾಡ್ಸ್ಕೊಂಡು ಬಂದಿದ್ದೆ ನಾನು ಹೋಗ್ಬಿಟ್ಟು.
ಅಷ್ಟೊತ್ತಿಗೆ ನಾ ಬರ್ತೀನಿ, ಪಿ ಎಸ್ ಐ ಹೇಳ್ತೀನಿ. ಇದ ಆಶ್ವಾಸನೆ ನಮ್ಮ ಇನ್ಸ್ಪೆಕ್ಟರ್ ಸರ್ ಕಡೆಯಿಂದ ಬರ್ತಾ ಇದ್ದಿದ್ದು. ಇನ್ಸ್ಪೆಕ್ಟರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ಯಾರು? ಎಸ್ ಪಿ ಮತ್ತೆ ಅಡಿಷನಲ್ ಎಸ್ ಪಿ. ಇವಾಗ ತಪ್ಪು ಯಾರ ಕಡೆ ನಡೀತಾ ಇದೆ ನೋಡ್ರಿ, ತಲೆ ಮೇಲಿಂದ ಮಳೆ ಸುರಿತಾ ಇದೆ, ನಂಗೆ ಯಾ ಕಡೆ ಹೋಗ್ಲಿ? ಇದು ಮಾಡಿದಾರೆ ಇಲ್ಲಿ ಜಾಗ ಪಬ್ಲಿಕ್ ಈಗ ಕೂತ್ಕೊಳ್ಳಕ್ಕೆ ಅಂತ. ನನಗೆ ಇಲ್ಲೂ ಕೂತ್ಕೊಳ್ಳಕ್ಕೂ ಜಾಗ ಬಿಡೋದಿಲ್ಲ ಅಂತ ಹೇಳಿದ್ರೆ, ಇವ್ರು ಯಾವ ಸೀಮೆ ಗಬ್ಬೆದ ಜನ ಇವರು ಪೊಲೀಸರು ಹೆಂಗಂತ? ಇವ್ರು ಹೋಮ್ ಗಾರ್ಡ್ಗಳು ಪಾಪ, ಇವ್ರದೇನು ತಪ್ಪಿಲ್ಲ. ಮಳೆ ಶುರು ಆಯ್ತು ಜೋರಾಗಿ. ಐ ಕ್ಯಾನಾಟ್ ಸ್ಟ್ಯಾಂಡ್ ಔಟ್ಸೈಡ್ ದಿಸ್ ಪರ್ಟಿಕ್ಯುಲರ್ ಶೆಲ್ಟರ್, ವಾಟ್ ಎವರ್ ಈಸ್ ಬಿಲ್ಟ್ ಓವರ್ ಹಿಯರ್. ನಿಂತ್ಕೊಳ್ಳಕ್ ಆಗೋದು ಇಲ್ಲ, ಹೊರಗಡೆ ಹೋಗಕ್ಕಾಗೋದು ಇಲ್ಲ ಈ ಮಳೆ ಒಳಗಡೆ. ನೋಡ್ರಿ, ನನ್ನ ಮೊಬೈಲ್ ಕಿತ್ಕೊಂಡು ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ ಅಂತ ನನ್ನ ಮೊಬೈಲ್ ಕಿತ್ಕೊಂಡು ಫೋರ್ಸಿಬಲಿ ಕಿತ್ಕೊಳಕ್ಕೆ, ಈ ತರ ಫೋರ್ಸ್ ಎಕ್ಸಿಕ್ಯೂಟ್ ಮಾಡಕ ಇರೋದೇವ್ರು ಪೊಲೀಸರು. ಅಸಹ್ಯ, ಶೀ, ಶೇಮ್ಲೆಸ್ ಟು ದ ಪೀಕ್.